ಇದಕ್ಕೆ ಬೆಳಗ್ಗೆ ಮಾಡಿಟ್ಕೊಂಡಿರೋವಂಥದ್ದು ಲೈಕ್ ರೈಸಿಗೆ ಕೀಮಾ ಚಿಕನ್ನ ಫುಲ್ಲು ಗ್ರೈಂಡ್ ಮಾಡಿ ಅದನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಪಾಲಕ್ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ನಾನು ರೈಸ್ನ ಕುಕ್ ಮಾಡ್ಕೊಂಡಿರೋದು ನೀವು ನೋಡ್ಬೋದು. ಸಾರಿ, ಬೆಳಗ್ಗೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವಿಡಿಯೋ ಅದನ್ನು ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡ್ತೇನೆ. ಇವಾಗ ನೀವು ನೋಡ್ಬೋದು ಮಾಮೂಲಿ ಚಿಕನ್ ಮತ್ತು ಪಾಲಕ್ ಸೊಪ್ಪು ಮತ್ತು ರೈಸ್ ಹಾಕಿ ನಾನು ಕುಕ್ ಮಾಡ್ಕೊಂಡಿರೋದಕ್ಕೆ ಪೇಸ್ಟ್ ಯೂಸ್ ಮಾಡಿದ್ದೀನಿ. ಮತ್ತು ಕ್ಯಾಲ್ಶಿಯಂ ಸಿರಪ್ಪು ಮತ್ತು ಫಿಶ್ ಆಯಿಲ್ ಯೂಸ್ ಮಾಡಿದ್ದೀನಿ. ಲೈಕ್ ನೋಡಿ, ಇಲ್ಲಿ ಆಯಿಲ್ ಫಿಶ್ ಆಯಿಲ್ ಯೂಸ್ ಮಾಡಿದ್ದೀನಿ. ಇಲ್ಲಿ ಕಾಣಿಸುತ್ತೆ ನೋಡಿ ಫಿಶ್ ಆಯಿಲ್. ಎಲ್ಲದಕ್ಕೂ ಅದೇ ಸರ್ವಿಂಗ್ಸ್ ಇಟ್ಟಿದ್ದೀನಿ. ಇದು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ, ಬಟ್ ಕ್ಯಾಲ್ಶಿಯಂ ಹಾಕೋದು ಮರ್ತೋಗಿತ್ತು, ಸೊ ಹಾಕ್ಕೊಂಡೆ. ಸೊ ಇದನ್ನು ನಾನು ಮಿಕ್ಸ್ ಮಾಡ್ಕೊತೀನಿ ಇವಾಗ. ಮೊಸರು ಹಾಕ್ಕೊಂಡಿದ್ದೀನಿ ಜೊತೆಯಲ್ಲಿ. ಬಿಸಿಲಿರೋದ್ರಿಂದ ನಾವು ಕರ್ಡ್ ಯೂಸ್ ಮಾಡಲೇಬೇಕು. ಡೈಲಿ 1 ಫೀಡಿಂಗ್ ಆದರೂ ಕರ್ಡ್ ಕೊಡಲೇಬೇಕು. ಕರ್ಡ್ ಅಂದರೆ ತುಂಬ ಗಟ್ಟಿಯಾಗೂ ಕೊಡಬಾರ್ದು. ಇಟ್ ಇಸ್ ಆಲ್ಸೋ ಹೀಟ್. ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕೊಟ್ಕೋಬೇಕು. ಈಗ ನಾನು ರೈಸಿಗೆ ನೀರು ಮಿಕ್ಸ್ ಮಾಡ್ತೀನಿ ಸ್ವಲ್ಪ ಕಲಸೋಕ್ಕೆ. ಸೊ ಹಾಗಾಗಿ ನಾನು ಲೈಕ್ ಅದಕ್ಕೆ ಮೊಸರು ಹಾಕ್ಕೊಂಡಿರ್ತೀನಿ. ಲೈಕ್ ನಾನು ಇದು ಕಡ್ಡಿಗಳನ್ನೂ ಹಾಕಿದ್ದೀನಿ. ದೆಲ್ ಹ್ಯಾವ್ ಕಂಪ್ಲೀಟಾಗಿ ಅದನ್ನೆಲ್ಲ ತಿಂತಾರೆ. ಅದರಲ್ಲೇ ಜಾಸ್ತಿ ನ್ಯೂಟ್ರಿಷಸ್ ವ್ಯಾಲ್ಯೂಸ್ ಇರೋದು. ಈ ಮೇಲ್ಗಡೆ ಸೊಪ್ಪು ಸುಮ್ಮನೆ ಇದನ್ನು ಏನು ಬೇರೆಗೆ ಏನಾದರೂ ಸಪ್ಲಿಮೆಂಟ್ಸ್ನ ಒದಗಿಸೋಕ್ಕೆ ಅನ್ನೋ ಥರನೇ ಇರುತ್ತೆ. ಅದರಿಂದ ಅಷ್ಟೊಂದೇನೂ ಸಿಗಲ್ಲ ಅಂತ ಆವಾಗಿಂದನೂ ನಮ್ಮ ಅಜ್ಜಿ ಕಾಲದಿಂದನೂ ಹೇಳ್ತಾನೆ ಇದ್ದಾರೆ ನಮ್ಮಮ್ಮ. ಸೊ ಈ ಥರ ಮಿಕ್ಸ್ ಮಾಡಿಕೊಂಡು ಇಲ್ಲಿಗೆ ಫೀಡಿಂಗ್ಸ್ ನೋಡೋಣ ಹೇಗೆ ತಿಂತಾರೆ. ಆ್ಯಂಡ್ ಸ್ವಲ್ಪ ಜನ ಪ್ರಶ್ನೆ ಮಾಡಿದ್ರು, ಲೈಕ್ ನೀನು ಈ ಥರ ಫೀಡಿಂಗ್ ಕೊಡ್ತಾ ಇದೆಯಲ್ಲ, ಮೋಷನ್ ಕಲರ್ ಚೇಂಜ್ ಆಗಲ್ವಾ ಅಥವಾ ನಾರ್ಮಲಾಗಿ ಮೋಷನ್ ಮಾಡ್ತಾರೆ ಅವರು, ಬೇದಿ ಆಗಲ್ವ ಅಂದ್ಕೊಂಡು. ಎಂಥದೂ ಇಲ್ಲ, ಆರಾಮ್ಸಾಗಿ ಅವ್ರು ಏನೇ ತಿಂದರೂ ಅವ್ರಿಗೆ ಅಭ್ಯಾಸ ಆಗಿದೆ ಇವಾಗ. ಫಸ್ಟ್ ಡೇ ಸೆಕೆಂಡ್ ಡೇ ಅವ್ರಿಗೆ ಯಾವುದೇ ಮಕ್ಕಳಾದರೂ ಅಭ್ಯಾಸ ಇರಲ್ಲ. ಬಟ್ ಇದನ್ನು ಅಭ್ಯಾಸ ಮಾಡ್ಕೊಳ್ಳೋದು ಹೇಗೆ ಅಂದರೆ, ನಾವು ಚಿಕ್ಕದ್ರಿಂದ ಏನು ಅಭ್ಯಾಸ ಮಾಡಿರಲ್ಲ. ಈಗ ನಮ್ಮ ಮನೇಲಿ ಹೊಸೊಬ್ಬರು ಬಂದಾಗ್ಲೂ ಅವ್ರಿಗೂ ಇದೇ ಥರ ಕೊಡೋದು ನಾನು. ಬಟ್ ಅವರು ತೊಗೊಳ್ತಾರೆ ಫೀಡಿಂಗು. ಅದರಲ್ಲಿ ಟೇಸ್ಟ್ ಮುಖ್ಯ ಇರುತ್ತೆ. ನಾವು ಇದಕ್ಕೇನು ಖಾರ ಉಪ್ಪು ಎಲ್ಲ ಹಾಕಲ್ಲ ಟೇಸ್ಟಿಗೆ. ಬಟ್ ಏನಂದರೆ ನಾವು ಕೊಡೋದ್ರಲ್ಲೇ ಡೈಲಿ ಒಂದು ಚೇಂಜಸ್ ಇದ್ದಾಗ, ಸೊ ದ್ಯಾಟ್ ದೇ ವಿಲ್ ಹ್ಯಾವ್ ಕಂಪ್ಲೀಟ್ ಮೀಲ್. ಲೈಕ್ ಇವತ್ತೇನೋ ವೆರೈಟಿ ಮಾಡಿದ ಅಮ್ಮ. ಆಲ್ಮೋಸ್ಟ್ ಎಲ್ಲ ತರಕಾರಿ ನಾನು ಕೊಡೋ ಎಲ್ಲ ಫುಡ್ಡನ್ನು ಖಾಲಿ ಮಾಡ್ತಾರೆ. ಬಟ್ ಬೀಟ್ರೂಟ್ ಹಾಕಿದ ದಿನ ಸ್ವಲ್ಪನಾದರೂ ಮಿಕ್ಕಿಸ್ತಾರೆ, ನಾನು ಅಬ್ಸರ್ವ್ ಮಾಡಿರೋ ಇದರಲ್ಲಿ. ಬಿಕಾಸ್ ಅವರಿಗೆ ರೆಡ್ ಕಲರ್ ಆಗಿ ಬರೋಲ್ಲ ಅನಿಸುತ್ತೆ ಮೋಸ್ಟ್ ಪ್ರಾಬ್ಲಿ. ಬೀಟ್ರೂಟಲ್ಲಿ ನಾನೇನು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ದಿಸ್ ಇಸ್ ಹೌ ಐ ವಿಲ್ ಮಿಕ್ಸ್ ಆ್ಯಂಡ್ ಐ ವಿಲ್ ಗೋ ಫೀಡ್ ದೆಮ್. ವೇಟಿಂಗ್ ಫಾರ್ ಹರ್ ಫುಡ್. ಬ್ಯಾಕ್. Hey. ಮಳೆ ಬೇರೆ ಬರ್ತಾ ಇದೆ, ಸೊ ಬೇಗ ಊಟ ಕೊಡಬೇಕು ಮಕ್ಕಳಿಗೆ. ಶಿಲ್ ಕಂಪ್ಲೀಟ್ ಅವರ್ ಫುಡ್. ನೆಕ್ಸ್ಟ್ ಬಂದವಳು ಬಾಲ್ ನೋಡಿದ್ರಾಯ್ತು.
ಮೀಲ್. ಮಳೆ ಬರ್ತಿದೆ, ಅದಕ್ಕೋಸ್ಕರ ಕೇಜಲ್ಲಿ ಹಾಕಿದ್ದೀನಿ ಎಲ್ಲರೂ. She is a new girl and she is my old baby. ತಿನ್ನು ಬೇಗ, ತಿನ್ಕೊಳ್ಳಿ ಬೇಗ, ನಮ್ಮ ಖುಷಿ. ಶಿ ಈಸ್ ಹ್ಯಾವಿಂಗ್ ಹರ್ ಮೀಲ್. ಎಲ್ಲರೂ ಆರಾಮ್ಸೆ ತಿಂತಾರೆ. ಇವನ್ ಬೌಲ್ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಖಾಲಿಯಾಗಿದೆ. ಐ ಕ್ಯಾನ್ ಸಿ. ಹೊಸಬ್ಲು ತಿನ್ನಬೇಕು, ಹೊಡಿತೀನಿ. ನಿಂದನ್ನು ತಿನ್ನೋ, ನಿಂದೇ ಫುಡ್ ತಿನ್ಬೇಕು ನೀನು. ಗುಡ್ ಗರ್ಲ್. ಅವಳು ಮುಕ್ಕಾಲು ಭಾಗ ಖಾಲಿ ಆಗಲಿ. ತಿನ್ಕೊಂಬನ್ನೆ ವೈಟಿ. ಔಟ್. ಯು ಕ್ಯಾನ್ ಸಿ Ali is also completed her meal. ಏಯ್, ಎಲ್ಲಿಗೆ ಬರ್ತಾ ಇದೆಯಾ? This bowl is empty.